ಇನ್ನು 198 ವಾರ್ಡ್ಗಳ ಪೈಕಿ 37 ವಾರ್ಡ್ಗಳಲ್ಲಿ ಒಟ್ಟು 69 ಸೋಂಕಿತರಿದ್ದಾರೆ. ಇದರ ಝೋನ್ ಕೊಡ್ತಾ ಇದ್ದೀನಿ. ಯೆಲ್ಲೋ ಝೋನಲ್ಲಿ ಸರ್ವಜ್ಞ ನಗರ ಕ್ಷೇತ್ರ, ಕೆ ಜೆ ಜಾರ್ಜ್ ಅವರ ಕ್ಷೇತ್ರ ಇದು. ಎರಡು ಪಾಸಿಟಿವ್ ಇದೆ ಎರಡು ವಾರ್ಡ್ಗಳಲ್ಲಿ. ಲಿಂಗರಾಜಪುರದಲ್ಲಿ ಒಂದಿದೆ, ಮಾರುತಿ ಸೇವಾನಗರದಲ್ಲಿ ಒಂದಿದೆ. ಅಂದರೆ ಸುತ್ತಮುತ್ತ ಇರುವವರು ಸ್ವಲ್ಪ ಅಲರ್ಟ್ ಆಗಿರ್ತಾರೆ. ಅಲ್ಲಿದೆ ಅಂತಂದರೆ ಅಲ್ಲಿ ಸುತ್ತಮುತ್ತ ಇರುವುದನ್ನೆಲ್ಲ ಒಂದು ರೀತಿಯಲ್ಲಿ ಝೋನ್ ಥರ ಹಾಕೊಂಡ್ಬಿಡ್ತಾರೆ. ಹೋಗೋಕೆ ಬಿಡೋದಿಲ್ಲ, ನಿಮ್ಮಲ್ಲಿ ಹೋಗಬೇಡಿ, ಹೋಗಬೇಡಿ. ಆಮೇಲೆ ನೀವು ಹೇಳ್ತಿರಲ್ವಾ, ಕೊಮ್ಮೊಮ್ಮೆ ಒಬ್ಬರು ಮೆಸೇಜ್ ಹಾಕಿದ್ರು, ಮಾಧ್ಯಮದವರು ಯಾಕೆ ಇದನ್ನು ನೋಡಿ ಕೇವಲ ಸಿಟಿ ಮಾತ್ರ ತೋರಿಸ್ತಾ ಇದ್ದೀರಿ, ನಮ್ಮ ಹಳ್ಳಿ ಪ್ರದೇಶಗಳಲ್ಲೂ ಕೂಡ ಜನ ಎಲ್ಲವನ್ನು ಕೂಡ ಹಾಳು ಮಾಡ್ತಾ ಇದ್ದಾರೆ, ಎಲ್ಲ ನೀವು ಮಾಕ್ರಿ ತೋರಿಸ್ತಾ ಇದ್ದೀರಿ ಊರಲ್ಲಿ ನೋಡಿ ಇಲ್ಲಿ ಬಂದು ನೋಡಿ ಅಂತ. ಆಮೇಲೆ ನಾನು ಆ ಮನುಷ್ಯನಿಗೆ ಕೇಳಿದೆ, ಮತ್ತು ನಿಂದೇನಪ್ಪ ರೆಸ್ಪಾನ್ಸಿಬಿಲಿಟಿ, ಮೀಡಿಯಾ ಮಾತ್ರ ರೆಸ್ಪಾನ್ಸಿಬಿಲಿಟಿ ಇದಕ್ಕೆ ತೋರಿಸ್ಬೇಕು ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿ ಪ್ರತಿಯೊಬ್ಬ ಪ್ರಜೆಯ ರೆಸ್ಪಾನ್ಸಿಬಿಲಿಟಿ ಇದೆ. ನೀವೇ ನಾವು ಹೇಳೋದಿಲ್ವಾ, ಬಿ ಜೆ ಪಿ ಸೋತಾಗ ಆತ್ಮಾವಲೋಕನ ಮಾಡ್ಕೊಳ್ಳಿ, ಕಾಂಗ್ರೆಸ್ ಸೋತಾಗ ಆತ್ಮಾವಲೋಕನ ಮಾಡ್ಕೊಳ್ಳಿ, ಜೆ ಡಿ ಎಸ್ ಸೋತಾಗ ಆತ್ಮಾವಲೋಕನ ಮಾಡ್ಕೊಳ್ಳಿ. ಇವತ್ತು ನಾವು ಗೆಲ್ಲಬೇಕು ಅಂತಂದರೆ ಆತ್ಮಾವಲೋಕನ ಮಾಡ್ಕೋಬೇಕು. ನಾವು ಸೋಲೋದಿಲ್ಲ, ನಾವು ಗೆದ್ದು ಬರ್ತೀವಿ, ಅದು ಬೇರೆ ವಿಚಾರ. ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಮ ತಾಯಿಗೆ, ತಂದೆಗೆ, ಚಿಕ್ಕಪ್ಪನಿಗೆ, ದೊಡ್ಡಪ್ಪನಿಗೆ ಹೇಳಿ ಹೋಗಬೇಡಿ ಅಂತ. ಅದು ಮಾಡೋಕ್ಕಾಗೋದಿಲ್ಲ ನಿಮಗೆ, ನಂದು ಒಂದಿರಲಿ ಅಂತ. ಮಹಾಲಕ್ಷ್ಮಿ ಲೇಔಟ್ ನೆಕ್ಸ್ಟ್. ಗೋಪಾಲಯ್ಯ ಅವರು ಸಚಿವರು ಕೂಡ ಒಂದು ಪಾಸಿಟಿವ್ ನಾಗಾಪುರದಲ್ಲಿ. ಮಹಾಲಕ್ಷ್ಮಿ ಲೇಔಟ್ ಸುತ್ತಮುತ್ತ ಇರೋರು ಅಲರ್ಟ್ ಆಗಿ, ಇಡೀ ಮಹಾಲಕ್ಷ್ಮಿ ಲೇಔಟ್ ಅಲರ್ಟ್ ಆಗಿ ಏನು ಪ್ರಾಬ್ಲಮ್ ಸದ್ಯಕ್ಕೆ? ದಿನಸಿ ಸಿಗ್ತಾ ಇದೆ, ಬರ್ತಾ ಇದೆ, ತಗೋತಾ ಇದ್ದೀವಿ. ಕಷ್ಟ ಆಗುತ್ತೆ ಗೊತ್ತಿದೆ ನಮಗೆ. 100% ಸೆಕ್ಯೂರ್ ಆದಂಥ ಜೀವನ ಸದ್ಯಕ್ಕೆ ಕಷ್ಟ ಇದೆ ಎಲ್ರಿಗೂ ಕೂಡ. ಸ್ವಲ್ಪ ತ್ಯಾಗ ಮಾಡಲೇಬೇಕು. ಬಂದ್ ಲಾಕ್ಡೌನ್ ಅಂತಂದರೆ ಹಾಗೇನೆ, ಸೀಲ್ ಡೌನ್ ಅಂತಂದರೆ ಹಾಗೇನೆ, ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಇಷ್ಟು ಊಟ ಮಾಡೋನು ಇಷ್ಟೇ ಊಟ ಮಾಡಬೇಕು ಅಷ್ಟೇ, ಅಡ್ಜಸ್ಟ್ಮೆಂಟ್ ತ್ಯಾಗ. ಅದಾದ ನಂತರ ರಾಜಾಜಿನಗರ ಶಿವನಗರದಲ್ಲಿ, ಇಲ್ಲಿ ಸುರೇಶ್ ಕುಮಾರ್ ಅವರಿದ್ದಾರೆ ಸಚಿವರು, ಶಿವನಗರದಲ್ಲಿ ಒಂದು ಪಾಸಿಟಿವ್ ಇದೆ. ಆದಷ್ಟು ನಿಮ್ಮ ವೆಹಿಕಲ್ಗಳನ್ನು ಹೊರಗೆ ತೆಗಿಬೇಡಿ ಸರ್, ಆದಷ್ಟು ತೆಗಿಬೇಡಿ. ನಿಮಗೊಂದು ಸ್ಟೋರಿ ಹೇಳ, ಈ ಮಿಡ್ಲಲ್ಲಿ ಒಂದು ಹೇಳ್ಬಿಡ್ತೀನಿ. ಒಂದು ಮನೆಯಲ್ಲಿ, ಕೇರಳದ ಒಂದು ಊರಲ್ಲಿ, ಒಂದು 7-8 ಜನ ಏನೇ ಇದ್ದರು, ಎಲ್ಲ ಒಳ್ಳೆ ಶ್ರಮಿಕರು, ಸ್ಟ್ರಾಂಗ್ ಇರೋರು. ಏನು ಮಾಡಿದ್ರು ಗೊತ್ತಾ ಸರ್, ಈ 20 ದಿವಸದ ಒಳಗೆ ಮನೆಯವರೇ ಸೇರ್ಕೊಂಬಿಟ್ಟು ಒಂದು ಬಾವಿ ತೊಳ್ಬಿಟ್ರು ಸರ್, ಫುಲ್ಲು ದೊಡ್ಡ ಬಾವಿ ನೀರು ಬಂದಿದೆ. ಅಂದರೆ ಏನಾದರೂ ಒಂದು ವಿಶೇಷವಾದದ್ದು ಆಲೋಚನೆ ಮಾಡಿ ಅಂತ, ವಿಶೇಷವಾದ ಆಲೋಚನೆ ಮಾಡಿ. ಟಚ್, ಈಗ ನೀವು ಅಲ್ಲಿ ಒಂದು ತೋಟದಲ್ಲಿ ಕೆಲಸ ಮಾಡಬಾರ್ದು ಅಂತೇನಿಲ್ಲ, ಮತ್ತೊಬ್ಬರ ಟಚಲ್ಲಿ ಇರಬೇಡಿ ಅಷ್ಟೆ. ನೆಕ್ಸ್ಟು ಚಿಕ್ಕಪೇಟೆ ಕ್ಷೇತ್ರ, ಉದಯ ಗರುಡಾಚಾರ್ ಅವರ ಕ್ಷೇತ್ರ ಇದು. ಸುಧಾಮನಗರದಲ್ಲಿ ಒಂದು ಪಾಸಿಟಿವ್ ಇದೆ. 69 ಪಾಸಿಟಿವ್ ಇದೆ ಎಲ್ಲ ಕಡೆ, ಅಂದರೆ 39 ವಾರ್ಡ್ಗಳು, ಉಳಿದದ್ದೆಲ್ಲ ಆ ಕಡೆ ಈ ಕಡೆ. ಗೋವಿಂದರಾಜನಗರ ಸಚಿವ ಸೋಮಣ್ಣ ಅವರ ಕ್ಷೇತ್ರ, ನಾಗರಭಾವಿಯಲ್ಲಿ ಒಂದು ಪಾಸಿಟಿವ್. ಗೋವಿಂದರಾಜನಗರ. ಇದಾದ ನಂತರ ಬಸವನಗುಡಿ ಕ್ಷೇತ್ರ, ಗಿರಿನಗರದಲ್ಲಿ ಒಂದಿದೆ. ರವಿ ಸುಬ್ರಹ್ಮಣ್ಯ ಅವರು ಇಲ್ಲಿಯ ಶಾಸಕರು, ಒಂದು ಪಾಸಿಟಿವ್ ಇದೆ ಗಿರಿನಗರದಲ್ಲಿ. ಇವತ್ತು 17 ಪಾಸಿಟಿವ್ ಬಂತು ಸರ್. ಒನ್ಸ್ ಅಗೇನ್ ಬೆಂಗಳೂರು ಡೇಂಜರ್. ಎಸ್, ರಕ್ಷಾ ಅವರು ಫೋನದಲ್ಲಿದ್ದಾರೆ. ರಕ್ಷಾ ಅವರಿಗೆ ನನ್ನ ಮೊದಲನೇ ಪ್ರಶ್ನೆ ಯಾವುದು ಅಂತ ಗೊತ್ತಿರ್ಬೋದು, ಆಜಾದ್ ನಗರದ್ದೇ. ಅದನ್ನೊಂದು ಕ್ಲಾರಿಟಿ ಮಾಡಿಬಿಡ್ತೀನಿ. ಎಸ್ ರಕ್ಷಾ, ಪಾಪ ನಿಮ್ಮ ಹತ್ರ ತುಂಬ ಕೇಳಿದೆ ನಾನು, ಯಾಕೆಂದರೆ ತುಂಬ ಜನ ಕಳಿಸ್ತಾ ಇದ್ರು. ಓಕೆ, ಈಗ ಅದನ್ನೇ ಅಲ್ಲಿಗೆ ಬರ್ತೀನಿ. ಬಾಪೂಜಿ ನಗರ ಕೆಲವರಂದು ಸರ್, ಈ ಪಾದರಾಯನಪುರದಲ್ಲಿ ಇರೋದು, ನಮ್ಮಲ್ಲಿ ಇಲ್ಲ ಆಜಾದ್ ನಗರ. ಏನದು, ಅದೊಂದು ಕ್ಲಾರಿಟಿ ಕೊಡಿ ರಕ್ಷಾ ಫಸ್ಟ್. ಸರ್, ಈಗ ಹಾಟ್ಸ್ಪಾಟ್ ಅಂತೇಳಿ ಯಾರೆಲ್ಲ ಯಾವ್ದೆಲ್ಲ ಏರಿಯಾಗಳನ್ನ ಗುರುತು ಮಾಡಿ ಈಗಾಗ್ಲೇ ಅಲ್ಲಿ ರೆಡ್ ಝೋನ್ ಗಳಂತ ಅಲರ್ಟ್ ಮಾಡ್ಕೊಂಡು ಅಲ್ಲಿ ಕಾರ್ಯಪ್ರವೃತ್ತರಾಗಿರುವಂತಹ ಬಿಬಿಎಂಪಿನೇ ನೀಡಿರುವಂತಹ ಲೀಸ್ಟ್ ನಾವೇನ್ ಪ್ರಸಾರ ಮಾಡಿದ್ವಿ ನಿನ್ನೆಯಿಂದಲೂ ಕೂಡ, ಅದು
ಅದರಲ್ಲಿ ಆಜಾದ್ ನಗರದಲ್ಲಿ 5 ಕೇಸ್ ಇದೆ ಅಂತಕ್ಕಂತ ಒಂದು ಕ್ಲಿಯರೆನ್ಸ್ ಅನ್ನ ಕೊಟ್ಟಿದ್ದಾರೆ. ಹಾಗೇನೆ ನೀವು ಹೇಳ್ತಾ ಇದ್ರಿ, ಸಾಕಷ್ಟು ನಮ್ಮ ಮೆಸೇಜ್ ಮಾಡ್ತಾ ಇದ್ರು, ಕೇಳ್ತಾ ಇದ್ರು ಅಂತ. ಆ ನಿಟ್ಟಿನಲ್ಲಿ ನಾವು ಕೂಡ ಸಾಕಷ್ಟು ಮತ್ತೊಮ್ಮೆ ಚೆಕ್ ಮಾಡಿದಾಗ್ಲೂ ಕೂಡ ಅದು ಆಜಾದ್ ನಗರ ವಾರ್ಡ್ ನಲ್ಲಿ ಅಂತ ಬಂತು. ಕೆಲವೊಂದ್ ಬಾರಿ ಹೇಗೆ ಆಗುತ್ತೆ ಅಂತಂದ್ರೆ, ಆಜಾದ್ ನಗರ ವಾರ್ಡ್ 144 ವಾರ್ಡ್ ಅಂತೇಳಿ ನಮ್ಗೆ ಅಂತಕ್ಕಂತ ದಾಖಲಲ್ಲಿ ಇರುತ್ತೆ. ಆದ್ರೆ ಆ ವಾರ್ಡ್ ಪಾದರಾಯನ್ಪುರದ ಕೆಲವು ವಾರ್ಡ್ಗಳು ಕೂಡ ಏರಿಯಾಗಳು ಅಂದ್ರೆ ರಸ್ತೆಗಳು ಕೂಡ ಆಜಾದ್ ನಗರ ವಾರ್ಡ್ಗೆ ಸೇರ್ಕೊಂಡಿರುತ್ತೆ. ಹಾಗಾಗಿ ಜನ ಕನ್ಫ್ಯೂಸ್ ಆಗ್ತಾರೆ, ನಮ್ಮ ವಾರ್ಡ್ ನಲ್ಲಿ ಇಲ್ಲ ಆದ್ರೂ ಕೂಡ ನಮ್ಮ ವಾರ್ಡ್ ಹೆಸರು ಬರ್ತಾ ಇದೆ ಮೀಡಿಯಾದಲ್ಲಿ ಅಂತ. ಆದ್ರೆ ಅದು ಪಕ್ಕಾ ಮಾಹಿತಿ ಆಗಿದೆ. 144-1 ವಾರ್ಡ್ ಏನಿದೆ ಆಜಾದ್ ನಗರ, ಆ ವಾರ್ಡ್ ನಲ್ಲಿ ಅಂಕಿ ಅಂಶಗಳ ಪ್ರಕಾರ 5 ಕೊರೋನಾ ಸೋಂಕಿತರು ಕೂಡ ಪತ್ತೆಯಾಗಿರ್ತಕ್ಕಂಥದ್ದು. ಓಕೆ, ಈಗ ಇವತ್ತು ಕೂಡ 2 ಬಂತು, ಹೇಗೆ ಸೀಲ್ ಡೌನ್ ಏನಾದರೂ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದೆಯಾ? ಒಂದು ಕಡೆ BBMP ಮನೆ ಮನೆಗೆ ತಲುಪಿಸ್ತೀವಿ, 20 ರೂಪಾಯಿ ಶುಲ್ಕ ಕೊಟ್ಟರೆ ಅಂತೇಳಿ, ಅದಕ್ಕೆಲ್ಲ ರೆಡಿ ಇದೆಯಾ? ಯಾಕೆ ಅಂತ ನಾನು ಕೇಳ್ತಾ ಇದ್ದೀನಿ ಅಂತಂದರೆ, ಕೇವಲ ಘೋಷಣೆಗಳು ಮಾತ್ರ ಆಗಬಾರ್ದು. ಇವತ್ತು ಕೇವಲ ಸರ್ಕಾರ ಮಾತ್ರವಲ್ಲ, ಇವತ್ತು ಕೇವಲ ವಿರೋಧ ಪಕ್ಷ ಮಾತ್ರವಲ್ಲ, ಇವತ್ತು ಕೇವಲ ಜನಸಾಮಾನ್ಯರು ಮಾತ್ರವಲ್ಲ, ಇವತ್ತು ಪ್ರತಿಯೊಬ್ಬರು ಎಷ್ಟು ಸಾಧ್ಯವೋ ಅಷ್ಟು ಕೈಜೋಡಿಸ್ತಾ ಇದ್ದಾರೆ, ಅನ್ನ ಕೊಡ್ತಾ ಇದ್ದಾರೆ, ಕಿಟ್ ಕೊಡ್ತಾ ಇದ್ದಾರೆ, ಆಮೇಲೆ ಇದರ ಮಧ್ಯದಲ್ಲಿ ಮನೆ ಮನೆಗೆ ತಲುಪಿಸೋದಿದೆಯಲ್ಲ, ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ BBMPಯಿಂದ. ಯಾಕೆ ಅಂತ ಹೇಳ್ತೀನಿ, ಈ ಮಧ್ಯಮ ವರ್ಗ ಬಾಳಬೇಕು ಅಂತಂದರೆ ಇದು ಒಂದೇ ಮಾರ್ಗ. ಮಧ್ಯಮ ವರ್ಗ ಬಾಳಬೇಕು ಅಂತಂದರೆ ಅದು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ನನಗೆ ಅದರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ಬೋದಾ? ಮನೆ ಮನೆಗೆ ತಲುಪಿಸೋದು ಹೇಗೆ ಅಂದ್ರೆ, BBMP ಒಂದು ಯೋಜನೆಯನ್ನ ಹಾಕೊಂಡಿದೆ. ಇನ್ನು 3 ದಿನಗಳಾದ ನಂತರ ಯಾರೊಬ್ಬರು ಕೂಡ ದಿನಸಿಗೋಸ್ಕರ ಹೊರಭಾಗಕ್ಕೆ ಬರಬಾರ್ದು. ಬೆಂಗಳೂರಿನ ಯಾವ 60 ವಾರ್ಡ್ಗಳನ್ನ ಈಗಾಗ್ಲೇನೆ ಹಾಟ್ಸ್ಪಾಟ್ ಅಂತ ಗುರುತಿಸಿದ್ದಾರೆ, ಅಂದ್ರೆ ಬೆಂಗಳೂರಿನ ಒಂದು ಕೊರೋನಾ ಸೋಂಕು ಸಿಕ್ಕಿರುವಂತ ಜಾಗದಲ್ಲಿ ಇರ್ಬೋದು, ಅಕ್ಕಪಕ್ಕದ ವಾರ್ಡ್ಗಳಲ್ಲಿ ಇರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಜನ ಹೊರಗ್ ಬರಬಾರ್ದು. ಸಾಮಾನ್ಯವಾಗಿ ಜನ ಹೇಳ್ತಕ್ಕಂಥದ್ದು ದಿನಸಿ ತರಬೇಕಾಗಿತ್ತು ಅದಕ್ಕೆ ಬಂದಿದೆ, ಹಾಲು ತರಬೇಕಾಗಿತ್ತು, ನೀರ್ ತರಬೇಕಿತ್ತು ಅದಕ್ಕೋಸ್ಕರ ಬಂದಿದೆ ಅಂತ. ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ಎತ್ತಿದ ಲಾಠಿನ ವಾಪಸ್ ಇಟ್ಕೊಳ್ಳೇಬೇಕಾಗುತ್ತೆ ಅಂತಹ ಪರಿಸ್ಥಿತಿ ಇದೆ, ಇಳಿಸ್ಲೇಬೇಕಾಗುತ್ತೆ ಉಡಿದರೆ ಅಂತ ಪರಿಸ್ಥಿತಿ ಇದೆ. ಹಾಗಾಗಿ BBMP ಕಂಡುಕೊಂಡಿರೋ ಯೋಜನೆ ಅಂತಂದ್ರೆ, ಮನೆ ಮನೆಗೂ ದಿನಸಿ ತಲುಪಿಸೋದು ಅಂತೇಳಿ. ಅಂದ್ರೆ ದಿನಸಿನ ಅವರು ಫ್ರೀ ಆಗಿ ತಲುಪಿಸೋ ಯೋಜನೆ ಅಲ್ಲ, ದಿನಸಿ ಅಂಗಡಿಗಳು ಯಾರೆಲ್ಲ ಇದಾರೆ ಅವರು ಇವತ್ತು ಮತ್ತೆ ನಾಳೆ ಮತ್ತೆ ನಾಡಿದ್ದು 3 ದಿನಗಳಲ್ಲಿ ಅವ್ರನ್ನ ಅವರು ನೋಂದಣಿ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡ್ಕೊತಿದ್ದಾರೆ. BBMP ಕಡೆಯಿಂದ ಇರ್ತಕ್ಕಂಥ ಒಂದೇ ಆಗ್ರಹ, ಒಂದೇ ಒಂದು ಕಂಡೀಷನ್ ಅಂತಂದ್ರೆ, ಮನೆ ಬಾಗಿಲಿಗೆ ತಲುಪಿಸ್ಬೇಕು, ನೀವು 20 ರೂಪಾಯಿ ಸೇವಾ ಶುಲ್ಕವನ್ನ ತೆಗೆದುಕೊಳ್ಬಹುದು, ಹಾಗೂ ನಿಮ್ಮವರೇ ಆಗಿರ್ಬೇಕು ಅದನ್ನ ತಲುಪಿಸುವಂತವ್ರು. ಸಾಧ್ಯ ಆಗ್ಲಿಲ್ಲ ನಿಮ್ಮಿಂದ ನಿಮ್ ಕಡೆ ಯಾರು ಜನ ಇಲ್ಲ ತಲುಪಿಸ್ಬೇಕಾರೆ ಅಂದ್ರೆ ಅದನ್ನ ವ್ಯವಸ್ಥೆ ಮಾಡಕ್ಕೂ ಕೂಡ BBMP ಸಿದ್ಧವಿದೆ ಅಂತಕ್ಕಂಥದ್ದು. ಸೊ ಈ ರೀತಿ ಯೋಜನೆಯನ್ನ ಇವತ್ತಿನಿಂದ ಕಾರ್ಯಾರಂಭ ಮಾಡಿದ್ದೆ. 3 ದಿನಗಳ ನಂತರ ಯಾರು ಕೂಡ ಮನೆಯಿಂದ ಹೊರಗಡೆ ಬರಬಾರ್ದು, ಪ್ರತಿಯೊಬ್ಬರು ಮನೆ ಬಾಗಿಲಿಗೂ ಕೂಡ ದಿನಸಿನ ತಲುಪಿಸ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ ಕೂಡ ಕೊಟ್ಟಿದೆ. ಓಕೆ, ಇದಕ್ಕಿಂತ ಇದರ ಜೊತೆ ಮುಖ್ಯವಾಗಿ ಹಾಲು ವಿತರಣೆ ಹಾಗಿದ್ರೆ ಇಷ್ಟು ಗುಂಪು ಗುಂಪು ಸೇರ್ತಾರೆ. ಈಗ ಒಂದು ಇದು ಹೆಂಗೆ ಅಂತಂದ್ರೆ, ಆರೋಗ್ಯನ ಆರ್ಥಿಕತೆನ ಅನ್ನೋ ರೀತಿಯಲ್ಲಿ ಮೊನ್ನೆ ಪ್ರಶಾಂತನಾಥ್ ಹೇಳಿದ ಮಾತು ನನಗೆ ಭಾಳ ಭಾಳ ಇಷ್ಟ ಆಯಿತು. ಆರೋಗ್ಯನೂ ಬೇಕು, ಆರ್ಥಿಕತೆನೂ ಬೇಕು, ಅದರ ಮಿಡ್ಲಲ್ಲಿ ನಾವು ಬದುಕಬೇಕು ಅಂತೇಳಿ ಈ ಹಾಲು ಜನರಿಗೆ ಸಿಗಲಿ ಫ್ರೀ ಅಂತೇಳಿ ದಬೋ ಅಂತ ಬಂದು ಸೇರ್ತಾರೆ. ಈಗಲೂ ಹಂಗೇ ಇದೆಯಾ? ಅಟ್ಲೀಸ್ಟ್ ಅರ್ಥ ಮಾಡಿಸುವಂಥ ಪ್ರಯತ್ನಗಳಾಗ್ತಾ ಇದೆಯಾ? ಅಥವಾ ಈಗಲೂ ಫ್ರೀ ಕೊಟ್ಟು ಜನರನ್ನ ಸೇರಿಸ್ಬಿಟ್ಟು ಏನು ಮಾರಿ ಹಬ್ಬ ಮಾಡ್ತಾ ಇದ್ದಾರಾ? ಈ ಬಗ್ಗೆ ಅಂದ್ರೆ ಮಾಧ್ಯಮಗಳಲ್ಲಿ ಈ ಬಗ್ಗೆ ಬಹಳ ವರದಿಗಳು ಪ್ರಸಾರ ಆಯ್ತು. ನಾವು ಕೂಡ ಸಾಕಷ್ಟು ವರದಿಯನ್ನ ಮಾಡಿದ್ವಿ. ಫ್ರೀ ಹಾಲು ಕೊಡ್ತೀವಿ ಅಂತ ಏನು BBMP ಹೇಳ್ಕೊಂತ KMS ಇಂದ ನಾವು ಖರೀದಿ ಮಾಡಿ ಕೊಡ್ತಾ ಇದೀವಿ ಅಂತೇಳಿ, ಆ ಹಾಲು ತೆಗೆದುಕೊಳ್ಬೇಕಾದ್ರೆ ಸಾಕಷ್ಟು ಗುಂಪು ಗಲಭೆಗಳಾಗ್ತಾ ಇದ್ವು, ಗಲಾಟಿಗಳು ಕೂಡ ಆಗೋದ್ವು, ಲಾಠಿ ಬೀಸಿದ್ದು ಆಯ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಈ 3 ದಿನದಿಂದ ಸರ್ ನಾವು ಗಮನಿಸ್ದಂಗೆ ಆ ರೀತಿ ಗಲಾಟಿ ಕಂಡು ಬರ್ತಿಲ್ಲ. ಹಾಗಂತ ಹಾಲು ಕೊಡ್ತಾ ಇದಾರೆ ಆದ್ರೂ ಗಲಾಟಿ ಇಲ್ಲ, ಜನ ಹೋಗಿ ಕ್ಯೂವಲ್ ತಗೊಂತಿದ್ದಾರೆ ಅಂತ ಅಲ್ಲ, ಆದ್ರೆ ಜನ ಎಲ್ಲೆಲ್ಲ ಗಲಾಟಿ ಮಾಡ್ತಾ ಇದ್ರು ಅಂದ್ರೆ ಎಲ್ಲೆಲ್ಲ ಜಾಸ್ತಿ ಗುಂಪು ಸೇರ್ಬಿಡ್ತಿದ್ರು ಆ ಏರಿಯಾಗಳಲ್ಲಿ ಸಂಪೂರ್ಣವಾಗಿ ಹಾಲು ಕೊಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತಕ್ಕಂಥದ್ದು. ಥ್ಯಾಂಕ್ ಯು ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಹಾಲು ನಿಮ್ಗೇನೆ ಕೊಡ್ಲಿಗೆ ಫ್ರೀಯಾಗಿ ಕೊಡ್ಲಿಕ್ಕೆ ಬಂದದ್ದು, ನೀವು ಇವತ್ತೇ ಅಪ್ಪ ನಮ್ಮ ಜೀವನ ಅನ್ನೋ ರೀತಿಯಲ್ಲಿ ನಾಳೆ ಇಲ್ಲ ಅನ್ನೋ ರೀತಿಯಲ್ಲಿ ಮುಗಿಬಿದ್ರೆ ಹೆಂಗೆ? ಮ್ಯಾನೇಜ್ ಮಾಡ್ಕೋಬೇಕು. ಸಮಟೈಮ್ಸ್ ಕೆಲವರಿಗೆ ಸಿಗ್ಲಿಕ್ಕಿಲ್ಲ, ತೊಂದರೆ ಇಲ್ಲ, ನಾಳೆ ಬರುತ್ತಲ್ಲ, ಫಸ್ಟ್ ನೀವು ತಗೊಳ್ಳಿ. ಹಿಂದೆಲ್ಲ ಹೋಗ್ತಾ ಇದ್ದಲ್ಲ ಸ್ವಲ್ಪ ಸಕ್ಕರೆ ಕೊಡಿ ಅಂತ ಅಂದ್ಬಿಟ್ಟು ಪಕ್ಕದ ಮನೆಗೆ, ಈಗಲೂ ಹೋಗ್ತಾರೆ ಕೆಲವು ಕಡೆ. ಎಡ್ಜಸ್ಟ್ ಮಾಡೋದಿಲ್ಲ ಅಂತ ಹೇಳಿಲ್ಲ, ಸ್ವಲ್ಪ ಒಂದು ಗ್ಲಾಸ್ ಹಾಲು ಕೊಡ್ರಿ ಬಂದಿದ್ರು ಅಂತಂದ್ರೆ ಕೊಡ್ತಾರೆ, ತಗೊಂಡೋಗಲ್ಲ ನನಗೆ ಸಿಕ್ಕಿಲ್ಲ ಅಮ್ಮ ಅಂತಂದು. ಅದು ಮಾಡಕ್ಕೆ ರೆಡಿ ಇಲ್ಲ ನಿಮ್ಗೆ, ಅಲ್ಲೆಲ್ಲ ನಿಮಗೆ ಸ್ವಾಭಿಮಾನ. ಓ ಏನು ಕೇಳೋದು ಅವ್ರ ಹತ್ರ ತಂದು ಓ ಅಂತ ಬಂದು ಫ್ರೀ ತಗೋಬೋದು. ತಗೋಬೇಡಿ ಅಂತ ಹೇಳೋದಿಲ್ಲ, ನಿಮಗೇನೆ ಅಗತ್ಯ ಇದೆ ಇಲ್ಲ ಅಂತಲ್ಲ, ಎಲ್ಲದರಲ್ಲೂ ನೀವು ನೀವೇ ಒಂದು ಆತ್ಮಾವಲೋಕನ ಮಾಡ್ಕೊಳ್ಳಿ. ಈಗ ಈ ಎಲ್ಲ ವಾರ್ಡ್ಗಳಿಗೆ ಲಿಂಕ್, ಯಾವ ಲಿಂಕು ಈ ಎಲ್ಲ ವಾರ್ಡ್ಗಳು ಹೆಂಗೆ ಇಲ್ಲಿ ಪಸರಿಸ್ತು ಅದರ ಬಗ್ಗೆ ರಮಾಕಾಂತ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಅದರ ನಡುವೆ ಒಂದು ಮಾತನ್ನು ಇದೆಲ್ಲ ಗಮನಿಸಬೇಕೇನಂತಂದರೆ,
ಮುಂಬೈನಲ್ಲಿ ಕರ್ನಾಟಕದ ಅನೇಕ ಕಾರ್ಮಿಕರು ವಿಶೇಷವಾಗಿ ಹೋಟೆಲ್ ಕಾರ್ಮಿಕರಿದ್ದಾರೆ ಮುಂಬೈನಲ್ಲಿ, ಅಲ್ಲಲ್ಲಲ್ಲ ಸಿಕ್ಕಾಕೊಂಡಿದ್ದಾರೆ ಕೆಲವು ಕಡೆ. ಆದರೆ 21 ದಿವಸ ಹೇಗಾದರೂ ಬಚಾವ್ ಆದ್ರೆ ಅವರು ಈಗ ಭಾಳ ಕಷ್ಟ ಆಗ್ತಾ ಇದೆ. ಮುಂಬೈನಲ್ಲೂ ಕೂಡ ನಾವು ನೋಡಿದ್ವಿ ಏನೆಲ್ಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ಹೇಳೋದು, ನಮ್ಮ ಅನೇಕ ಕ್ಷೇತ್ರದ ಶಾಸಕರು ಎಲೆಕ್ಷನ್ ಟೈಮಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಮುಂಬೈನಲ್ಲಿ ಎಲ್ಲಿರ್ತಾರೆ ಅಂತ, ಅಲ್ಲಿಗೆ ಹೋಗಿ ಅವರಿಗೆ ಫೋನ್ ಮಾಡಿ ಅವ್ರನ್ನ ಕರ್ಕೊಂಬಂದು ವೋಟ್ ಹಾಕಿಸ್ತೀರಿ. ನೀವು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಒಂದು ವಿಶೇಷ ಬಸ್ಗಳು ವಿಶೇಷವಾಗಿ ಮಾಡಿಸ್ಕೊಂಡು ಅವ್ರನ್ನ ಕರ್ಕೊಂಬನ್ನಿ, ಕರ್ಕೊಂಬಂದು ಗ್ರೌಂಡಲ್ಲಾದರೂ ಇಡಿ, ಶಾಲೆಗಳಲ್ಲಾದರೂ ಇಡಿ. ಕೆಲವರು ಹೇಳ್ತಾರಲ್ಲ, ಏ ನಮ್ಮೂರಿಗೆ ಕರ್ಕೊಂಬರಬೇಡಿ ಅಂತೇಳಿ, ಹಾಗಿದ್ರೆ ಗ್ರೌಂಡಲ್ಲಾದರೂ ಇಡಿ, ಕರ್ಕೊಂಬನ್ನಿ ಅವ್ರನ್ನ ಹೆಂಗಾದರೂ ಮಾಡಿ ಮುಖ್ಯಮಂತ್ರಿಗಳ ಗಮನಕ್ಕೆ ತನ್ನಿ. ಯಾಕಂದರೆ ಅಲ್ಲಿ ಊಟಕ್ಕೂ ಪರದಾಡ್ತಾ ಇದ್ರೆ ಅನ್ನೋಂಥ ಮಾತು ಕೇಳಿದಾಗ ಭಾಳ ಬೇಸರ ಆಗುತ್ತೆ. ಯಾಕಂದರೆ ಅವರು ಕೂಡ ನಮ್ಮವರು, ಕನ್ನಡಿಗರು.